ಸೆಪ್ಟೆಂಬರ್ 22ರಂದು ಪಂಚಮಸಾಲಿ ಮಹಾಪರಿಷತ್ತಿನ ಸಭೆ ನಡೆಸಲಾಗುತ್ತೆ ಅಂತ ಶ್ರೀಗಳು ತಿಳಿಸಿದ್ದಾರೆ. ಜಯಮೃತ್ಯುಂಜಯ ಸ್ವಾಮೀಜಿ ಅವರು ಹೇಳೋ ಪ್ರಕಾರ 22ನೇ ತಾರೀಕಿನಂದು, ಅಂದ್ರೆ ಇದೇ ತಿಂಗಳ 22ರಂದು ಸಭೆಯನ್ನ ಏರ್ಪಡಿಸಲಾಗುತ್ತೆ. ಇಲ್ಲಿ ಮಹತ್ವದ ಚರ್ಚೆಗಳನ್ನ ನಡೆಸಲಾಗುತ್ತೆ ಅಂತ ಹೇಳಿದ್ದಾರೆ. ಸೆಪ್ಟೆಂಬರ್ 22ರಂದು ಜಯಮೃತ್ಯುಂಜಯ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಮಹಾಸಭೆಯನ್ನ ನಡೆಸಲಾಗ್ತಾ ಇದೆ. ಪಂಚಮಸಾಲಿಯ ಮಹಾಪರಿಷತ್ತಿನ ಸಭೆಯನ್ನ ನಡೆಸಲಾಗ್ತಾ ಇದ್ದು ಇದರಲ್ಲಿ ಎಲ್ಲರೂ ಕೂಡ ಬಂದು ಪಾಲ್ಗೊಳ್ಳಿ ಅಂತ ಮುಕ್ತವಾಗಿ ಆಹ್ವಾನವನ್ನ ನೀಡಿದ್ದಾರೆ. ಮಾಧ್ಯಮದ ಬಂಧುಗಳೇ, ಬೆಳಗಾವಿ ಜಿಲ್ಲೆಯ ಎಲ್ಲ ಮಾಧ್ಯಮದವರಿಗೂ ಜಯ ಪಟೇಲ್ ಸಲ್ಲಿಸಿದ ಹೋರಾಟ, ಅದರ ಇತಿಹಾಸ, ಅದರ ಮುಂದಿನ ಹೋರಾಟ, ನಾಡಿನ ಜನತೆಗೆ ತಿಳಿಸಿ ತಪ್ಪಿ ತಿಳಿಯುವುದು ಅಂತ ನಾವೆಲ್ಲ ಅನ್ಕೊಂಡಿದ್ದೀವಿ. ಕಾರಣ ಈ ಹೋರಾಟ ಶುರುವಾಗಿದೆ 2012 ಡಿಸೆಂಬರ್ 7ನೇ ತಾರೀಕು ಈ ಬೆಳಗಾವಿ ಜಿಲ್ಲೆ. ಹೋರಾಟದ ಉಗ್ರ ಸ್ವರೂಪ ಪಡೆದಿದ್ದು 2021 ಆ ಜನವರಿ 21ನೇ ತಾರೀಕು ನಡೆದಂತಹ ಪಾದಯಾತ್ರೆ. ಎಲ್ಲಕ್ಕೂ ಮೂಲ ಮೀಸಲಾತಿ ಹೋರಾಟದ ಮೂಲ ಕೇಂದ್ರವಿದೆ ನಮ್ಮ ಬೆಳಗಾವಿ ಜಿಲ್ಲೆ. ಈ ಕಾರಣಕ್ಕೋಸ್ಕರವಾಗಿ ಯಾವ ಸರ್ಕಾರ ಪಂಚಮಸಾಲಿಗಳ ಮತಗಳನ್ನು ಪಡೆದುಕೊಂಡು ಜನಾಂಗದ ಮೀಸಲಾತಿ ಹೋರಾಟಕ್ಕೆ ನಿರಂತರವಾಗಿರ್ತಕ್ಕಂಥ ನಿರ್ಲಕ್ಷ್ಯವನ್ನು ಮಾಡುವುದನ್ನು ಖಂಡಿಸಬೇಕು. 7ನೇ ಹಂತದ ಹೋರಾಟವನ್ನು ಈಗಾಗಲೇ ಶುರು ಮಾಡಲಾಗಿದೆ. 7ನೇ ಹಂತದ ಹೋರಾಟವನ್ನು ಈಗಾಗಲೇ ನಮ್ಮ ಶಾಸಕರ ಮನೆಯಲ್ಲಿ ಹೋಗಿ ಒಂದು ವರ್ಷದ ಅವಧಿ ಒಳಗೆ ಒಂದು ದಿನ ನೀವು ಮಾತಾಡಿಲ್ಲ. ಇನ್ಮೇಲಾದರೂ ಮಾತಾಡ್ರಪ್ಪ ಅಂತೇಳಿ ಸ್ವತಃ ನಾವು ಗುರುಗಳಾಗಿ ಸಮಾಜದ ಪದಾಧಿಕಾರಿಗಳು ಎಲ್ಲ ತಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಅದೇ ಹುದ್ದೆಯಲ್ಲಿ ಯಾವುದೇ ಇಳಿಮೆ ಬರಿಬೇಕು ಎಲ್ಲವನ್ನು ಹೇಳಿ ಸಮಾಜಕ್ಕೋಸ್ಕರವಾಗಿ 30 ಜನ ಪಂಚಮಸಾಲಿ ಶಾಸಕರು ಮನೆ ಮಾಡಿ ಹೋಗಿ ಮಾತಾಡ್ರಪ್ಪ ಅಂತ ಹೇಳಿದ್ವಿ. ಅವರೆಲ್ಲರೂ ಭಾಳ ಅದ್ಭುತವಾಗಿ ಸ್ವಾಗತ ಮಾಡಿದ್ರು, ಎಲ್ಲ ಏನು ಸಮರ್ಪಣೆ ಮಾಡಿದ್ರು, ಅಧ್ಯಕ್ಷರು ಮಾತಾಡ್ತೀವಿ ಅಂತೇಳಿ ನಿರಾವೇಶದ ಮಾತುಗಳನ್ನು ಆಡಿದ್ವಿ. ಇಡೀ ಪಂಚಮಸಾಲಿ ಜನಾಂಗ ಸ್ವಲ್ಪ ಮಟ್ಟಿಗೆ ಸಮಾಧಾನ ಆಗಿತ್ತು. ಏನಪ್ಪ ಸರ್ಕಾರ ರಚನೆಗೆ 1 ವರ್ಷ ಆಯಿತು, 3 ಅಧಿವೇಶನ ಆಯಿತು, ಮಾತಾಡಲಿ ಶಾಸಕರು, ಕೊನೆ ಪಕ್ಷ ನಮ್ಮ ಗುರುಗಳು ಬೆಲೆ ಕೊಟ್ಟರು, ಮಾತಾಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ, ಎಲ್ಲರೂ ಅಧಿವೇಶನ ಮಾತಾಡ್ತಾರೆ ಅಂತ ಹೇಳಿ ಜುಲೈ ಅಧಿವೇಶನ ಶಾಸಕ ಪಕ್ಷದಿಂದ ಕಾಯ್ದು 9 ದಿನ ಅಧಿವೇಶನದಲ್ಲಿ ನಮ್ಮ ಶಾಸಕರು ಏನೋ ನಿರೀಕ್ಷೆ ಇಟ್ಕೊಂಡಿದ್ವಿ, ಆ ನಿರೀಕ್ಷೆಗೆ ಪೂರಕವಾಗಿ ಯಾರತ್ರ ಮಾತಾಡೋದು, ಅವ್ರು ನಾವು ಕೇಳಿದ್ವಿ ಯಾಕೆ ಮಾತಾಡಲಿಲ್ಲ ಅಂತ. ನಾನು ಜನ ಪತ್ರ ಬರೆದಿದ್ದೀವಿ, ಪತ್ರ ನೋಡಿದ್ರೆ ನಮ್ಮೆಲ್ಲ ವಾಟ್ಸಪ್ ಮಾತಾಡಿದ್ವಿ, ಪತ್ರ ಬರೆದೇವೆ ಅನ್ನೋದನ್ನೇ ನಾವು ನಂಬ್ಕೊಂಡಿದ್ವಿ. ನಮ್ಮ ಸಮಾಜ ಏನು ಕೇಳಕತ್ತಾರೆ, ನಿಮ್ಮ ಪತ್ರಕ್ಕೆ ಒಂದು ವೇಳೆ ಸ್ಪೀಕರ್ ಅವಕಾಶ ಕೊಟ್ಟಿರುತ್ತೆ, ನೀವು ಸಭಾತ್ಯಾಗ ಮಾಡಬೇಕಾಗಿ, ಅಕಸ್ಮಾತ್ ನೀವು ಸಭಾತ್ಯಾಗ ಮಾಡಲಿಕ್ಕೂ ನಿಮ್ಗೇನಾದರೂ ಹುಜೂರಾಗಬೇಕು. ಯಾವ ಮುಖ್ಯಮಂತ್ರಿ ಈ ಸುವರ್ಣ ವಿಧಾನಸೌಧದ ಸಂದರ್ಭದಲ್ಲಿ ಮಾತು ಕೊಟ್ಟಿದ್ದೆ, ನೀವು ಆ ಮಾತು ಕೊಟ್ಟಿದ್ದು ನಡ್ಕೊಂಡಿಲ್ಲ ಮುಖ್ಯಮಂತ್ರಿಗಳೇ, ನಿಮ್ಮ ಸ್ಪೀಕರ್ ನಮಗೆ ಮಾತಾಡಲು ಅವಕಾಶ ಕೊಟ್ಟಿರುತ್ತೆ, ನೀವು ಮುಖ್ಯಮಂತ್ರಿ ಬಳಿಗಾದ್ರೂ ಹೋಗಿ ಅಕ್ಕನ ಮಂಡಿಸ್ಬೇಕು, ಇಲ್ಲ ಸಿ ಎಂ ತಗೋಕೆ ನಮಗೆ ಮುಜೂರಾಗುತ್ತೆ ಮೈ ಆಗುತ್ತೆ. ಕೊನೆ ಪಕ್ಷ